ನಮಃ ಶಿವಾಯ. ನಮಃ ಶಿವಾಯ. ನೀನು ಯಾರು? ಇಲ್ಲಿಗೆ ಏಕೆ ಬಂದಿರುವೆ? ನಾಗೇಶ್, ನಾನು ಶಿವನ ಮಗ ಸಿದ್ಧ, ಅಮೋಘ ಸಿದ್ಧನಿದ್ದೇನೆ. ನೀನು ಶಿವನ ಮಗ ಸಿದ್ಧ ಅಮೋಘ ಸಿದ್ಧರೆ ನನಗೇನು ಬಂತು? ನನಗೆ ಕಣ್ಣುಗಳಿಲ್ಲ. ನೀನು ಯಾರೆಂಬುದನ್ನು ಕಣ್ಣಾರೇ ನೋಡಿಲ್ಲ, ಕಿವಿಯಾರೇ ಕೇಳಿಲ್ಲ. ನೀನು ಇಲ್ಲಿಗೆ ಬರಲು ಕಾರಣವೇನು? ಕಾರಣವಿಲ್ಲದೆ ಇಲ್ಲಿಗೆ ಬಂದವರು ನನ್ನಿಂದ ಉಳಿದಿಲ್ಲ. ವ್ಯರ್ಥ ಪ್ರಾಣ ಕಳೆದುಕೊಳ್ಳಬೇಡ, ಹೋಗು. ಅಯ್ಯೋ ಶಿವ ಶಿವ, ಹಾಗೆಲ್ಲ ಬೇಡ ನಾಗರಾಜ್. ನನ್ನ ತಂದೆ ತಾಯಿಯ ಸೇವೆ ಸಲುವಾಗಿ ನನಗೆ ಪುಷ್ಪಜಲ ಸೀತಾಳ ಬೇಕಾಗಿದೆ. ಅದಕ್ಕಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ನನಗೆ ಕಣ್ಣು ಕೊಟ್ಟರೆ ಜಲಶೀತಳಕ್ಕೆ ದಾರು ಬಿಡುವೆ, ತಿಳಿತೇ? ಹಾಗಲಿ ನಾಗೇಂದ್ರ. ನಮಃ ಶಿವಾಯ. ನಮಃ ಶಿವಾಯ. ಸಿದ್ದೇಶ, ನಿನಗೆ ಶರಣಾಗುವೆ. ಈಗ ನನ್ನ ಕಣ್ಣುಗಳು ನಿನ್ನನ್ನು ಕಾಣುತ್ತವೆ. ಆದರೆ ಸಿದ್ದೇಶ, ಮರ್ತ ಮಂಡಲದಲ್ಲಿ ನನಗೆ ಜಾಗ ದೊರಕುವ ಹಾಗೆ ಮಾಡು ಸಿದ್ದೇಶ. ಆಗಲಿ ನಾಗೇಂದ್ರ. ಮರ್ತ್ಯು ಮಂಡಲಕ್ಕೆ ಹೋದ ಮೇಲೆ ಸಂಸಾರ ಜನಗಾನ ಸಾಗಿಸುವ ಮುನ್ನ ತವರು ಮನೆ ಹೆಣ್ಣು ಮಕ್ಕಳಿಂದ ನಾಗರ ಪಂಚಮಿ ಎಂಬ ಹಬ್ಬವನ್ನು ಮಾಡಿಸುತ್ತೇನೆ. ನಿನಗೆ ಆ ದಿವಸ 5 ಕಂಕಣವನ್ನು ಸುತ್ತಿ ಬೆಳ್ಳಿ ಬಟ್ಟಲಲ್ಲಿ ಹಾಲು ಸಕ್ಕರೆ ಕುಡಿಸುವೆ ನಾಗರಾಜ್, ಹಾಲು ಸಕ್ಕರೆ ಕುಡಿಸುವೆ. ಆಗಲಿ ಅಭವಿಸಿದ್ದ. ಮರ್ತ್ಯ ಲೋಕದಲ್ಲಿ ನನಗೆ ಹಾಲು ಇರುತ್ತೇನೆಂದರೆ ನನಗೆ ಆನಂದವಾಯಿತು. ಶೀತಾಳ ತುಂಬಿಕೋ. ಆಗಲಿ ನಾಗೇಂದ್ರ. ಅಯ್ಯೋ ಶಿವ ಶಿವ, ಶೀತಾಳ ಮುಟ್ಟಾಯಿತು. ಬನ್ನಿ ಮಹಂಕಾಳಿ ತಾಯಿ, ನನಗೆ ಶೀತಾಳ ಕೊಡಮ್ಮ, ಶೀತಾಳ ಕೊಡು. ನಮಃ ಶಿವಾಯ. ಹಲೋ ಕಪ್ಪೆರಾಜ, ನಾನು ಪಾರ್ವತಿ ಇದ್ದೇನೆ. ಇಲ್ಲಿ ಅಮಾವಾಸ್ಯದನು ಜಲಶೀತಾಳ ತುಂಬುತ್ತಿದ್ದಾನೆ. 3 ಗಟ್ಟಿಯನ್ನು ಕೂಗು. ಅಯ್ಯೋ ಶೀತಾಳ ಮುಟ್ಟಾಯಿತು. ಬನ್ನಿ ಮಹಂಕಾಳಿ ತಾಯಿ, ನನಗೆ ಶೀತಾಳ ಕೊಡು, ಶೀತಾಳ ಕೊಡು. ತಡೆ ಸಿದ್ದೇಶ, ಮಳೆರಾಯನಿಗೆ ಮಂಜು ಬಿಡಲು ಹೇಳುತ್ತೇನೆ. ಬನ್ನಿ ಗಿಡಕ್ಕೆ ನಿನ್ನ ಮುತ್ತನ ಶೆಲೆಯನ್ನು ಹಾಕು. ಮಳೆರಾಜ, ಮಂಜು ಬಿಡು. ಸಿದ್ದೇಶ, ನಿನ್ನ ಮುತ್ತಿನ ಶೆಲೆಯನ್ನು ಹಿಂಡಿಕೋ. ತಾಯಿ, ಮರ್ತ್ಯ ಮಂಡಲಕ್ಕೆ ಹೋದ ಮೇಲೆ ಸಂಸಾರ ಸಾಗಿಸುವ ಮುನ್ನ ಬನ್ನಿ ಬಂಗಾರ ಎಂಬ ದಸರಾ ಹಬ್ಬವನ್ನು ನೆರವೇರಿಸುತ್ತೇನೆ ತಾಯಿ, ನೆರವೇರಿಸುತ್ತೇನೆ.
ಭೂತ ಪಿಸಾಚಿ, ನಾನು ಹೇಳುವ ಮಾತು ಕೇಳು. ಈ ನಿನ್ನ ಕೀರ್ತಿ ಈ ಜಗದಲ್ಲಿ ಬೆಳೆಯಬೇಕಾದರೆ ಮರ್ತ್ಯು ಮಂಡಲಕ್ಕೆ ಹೋದ ಮೇಲೆ, ಸಂಸಾರ ಜಿನಗಾನ ಮಾಡಿದ ಮೇಲೆ, ಚೊಚ್ಚಲ ಮಗನ ಹೆಸರು ಅವತಾರ ಅವಧೂತ ಸಿದ್ಧನೆಂದು ನಿನ್ನ ಅವತಾರವನ್ನು ನನ್ನ ಮಗನಿಗೆ ಕೊಡುತ್ತೇನೆ. ಅವತಾರ ಅವಧೂತ ಸಿದ್ಧನೆಂದು ಮರ್ತ್ಯು ಮಂಡಲದಲ್ಲಿ ಇದೆಲ್ಲ ನಿನಗೆ ಬೇಕು. ಸರಿ ಸರಿ, ದಾರಿ ಬಿಡು. ಶಿವ ತಪ್ಪಾಯ್ತು. ಸಾಧುವ ಮೋಗ ಸಿದ್ದೇಶ್ವರ ಕೃಪೆ ಮಾಡೋದೇವ. ಓಂ ತಥಾಸ್ತು. ಗಂಗಾ, ನಾನು ಪಾರ್ವತಿ ಇದ್ದೇನೆ. ಇಲ್ಲಿ ಅಮ್ಮಗ ಸಿದ್ಧನು ಬರುವನು. ಅವನ ಶೀತಳ ನೀರ ಏಕ ಮಾಡಿಕೊ. ಅವನ ಶೀತಳ ನೀರ ಓಂಕಾರವಾಗದಂತೆ ಮಾಡಬೇಕು. ಅದು ಯಾಕೆ ಎಂದರೆ ಆತನ ಭಕ್ತಿ ಅಂತದು ಮತ್ತು ಶಕ್ತಿ ಅಂತದು ನೋಡಿ ಅವನನ್ನು ಸತ್ಯ ಪರೀಕ್ಷೆ ಮಾಡಬೇಕಾಗಿದೆ. ಪಾರ್ವತಿ, ಒಬ್ಬ ಯೋಗಿಯ ಮೇಲೆ ಇಷ್ಟೊಂದು ಕಾಡಿದರೆ ಏನಾಗುವುದು? ಕಷ್ಟ ಕೊಡಬೇಕು. ನಮಃ ಶಿವಾಯ. ಗಂಗೆ ತುಂಬಿ ಏಳು ಜಗವಾಗಿ ಹರಿಯುತ್ತಿದ್ದಾಳೆ. ಅಮ್ಮ ತಾಯಿ, ಗಂಗಾ ತಾಯಿ, ಶ್ರೀದೇವಿ ತಾಯಿ, ನಿಮ್ಮ ಪುತ್ರನು ಬಂದಿದ್ದಾನೆ ತಾಯಿ, ಪುತ್ರನು ಬಂದಿದ್ದಾನೆ. ದಾರಿ ಬಿಡಮ್ಮ ತಾಯಿ, ದಾರಿ ಬಿಡು. ಸಿದ್ದೇಶ, ದಾರಿ ಬಿಡುವೆನು, ಹೋಗುವಂತವನಾಗು. ತಾಯಿ, ಯಾರಾದರೂ ದೇವತೆಗಳು ಬಂದು ಇಲ್ಲಿ ಯಾವ ಪಾಪಿ ಹಾಯ್ದು ಹೋಗಿದ್ದಾನೆಂದು ಕೋಪಿಸಿಕೊಳ್ಳದಂತೆ ಮಾಡುತ್ತಾಯಿ, ಕೋಪಿಸಿಕೊಳ್ಳುವಂತೆ ಮಾಡು. ಮರ್ತ್ಯು ಮಂಡಲಕ್ಕೆ ಹೋದ ಮೇಲೆ ಸಂಸಾರ ಜಿನಗಾನ ಸಹ ಮಾಡಿದನಿಂದ ಅರಹುಳ್ಳ ಅರಿಸಿನ ಕುಂಕುಮ ನೆನೆಯಕ್ಕೆ ನೆಲೆಗಡಲೆ ಗೊಳೆ ಬಾಳೆ ಹಣ್ಣನ್ನು ತಂದು ನಿನ್ನ ಉಡಿ ತುಂಬಿಸುತ್ತೇನೆ. ಅಂದಿನಿಂದ ಕಡ್ಲಿಗಾರ ಹುಣ್ಣಿಮೆ ಆಗುತ್ತದೆ ತಾಯಿ, ಕಡ್ಲಿಗಾರ ಹುಣ್ಣಿಮೆ ಆಗುತ್ತದೆ. ನಮಃ ಶಿವಾಯ. ಯಾರು ನೀನು ಹೋರಾಟವನ್ನು? ನಾನು ಶಿವನ ಮಗ ಸಿದ್ಧ, ಅಮಾಗ ಸಿದ್ಧನಿದ್ದೇನೆ. ತಂದೆ ಸೇವೆಗೋಸ್ಕರ ಹೊರಟಿದ್ದೇನೆ. ನಾನು ಬಿಳಿಯಾಣೆ, ನಿನ್ನ ಭಕ್ತಿಯನ್ನು ಹಾಳು ಮಾಡಲು ಬಂದಿರುವೆನು. ಏನೆಂದು ಹೇಳು. ಬೇಡ ದುಡುಕ, ಬೇಡ ಬಿಳಿಯಾಣೆ, ನಿನಗೆ ಚಾರ್ಜ್ ಕೊಡಿಸುತ್ತೇನೆ. ಮರ್ತ್ಯು ಮಂಡಲಕ್ಕೆ ಹೋದ ಮೇಲೆ, ಸಂಸಾರ ಜಿನಗಾನ ಸಾಗಿಸಿದ ಮೇಲೆ, ಮರ್ಚಲ ಮಗನ ಹೆಸರು ಬಿಳಿಯಾಣಿ ಸಿದ್ಧ ಎಂದು ಹೆಸರು ಕರೆಯುತ್ತೇನೆ. ಹೋಗುವ ಮಗ ಸಿದ್ದೇಶ್ವರ, ಮರ್ತ್ಯ ಮಂಡಲದಲ್ಲಿ ನನ್ನ ಕೀರ್ತಿ ಬೆಳೆಯಲಿ. ಯಾರು ಬರ್ತಾರೆ ಬರಲಿ. ಹಾ 12 ವರ್ಷ ಸೇವೆ ಮಾಡಿ ನನಗೆ ದನವಾಗಿತ್ತು. ಇಂದು ನನ್ನ ದನಿವೆಲ್ಲ ಹಗುರು ಮಾಡಿದೆ ಎಲ್ಲ ಭೂತಳಿಸಿದ್ದ. ಇನ್ನಾದರೂ ನನಗೆ ದಾರಿ ಬಿಡುವಂತವನಾಗು. ಹಾ, ಶಿವ ಸೇವೆ ಗೈತರೋ ಮಾತ್ಮರನ್ನು ಹೊಡೆದಲ್ಲ. ತಪ್ಪಾಯ್ತು ಗುರುವೇ, ನನ್ನನ್ನು ಕ್ಷಮಿಸಿರಿ. ಓಂ ತಥಾಸ್ತು. ಗುರುವೇ, ನಾನು ಇನ್ನೂ ಇಲ್ಲಿ ಇರಲಾರೆ. ನಿಮ್ಮ ಸಂಕಟ ಕರೆದುಕೊಂಡು ನಡೆಯಾರೆ ಗುರುವೇ. ಈಗ ಬೇಡ ಭೂತಳಿಸಿದ್ದ, ಭೂಲೋಕಕ್ಕೆ ಹೋದಾಗಲೇ ಬರುವಂತೆ. ಆಗಲಿ ಗುರುವೇ. ಜೈ ಗುರು ಸ್ವಾಮಿ.
ಸೇವಾ ಭಕ್ತಿಗಾಗಿ ನನ್ನ ತಂದೆಯ ಶಿವನ ಸಿಂಹಾಸನವನ್ನೇ ನಡಗಿಸಿದೆಯಾ ತಾಯಿ? ಇರಲಿ, ಇದರ ಪರಿಹಾರಕ್ಕಾಗಿ ನನ್ನ ಮೂರನೇ ಮಗನ ಹೆಸರು ಸೋಮನ ಮುತ್ಯ ಎಂದು ಕರೆಯುತ್ತೇನೆ. ಜ್ಯೋತಿ ಬೆಳಗಿ ಬರಲಿ, ಜ್ಯೋತಿ ಬೆಳಗಿ ಬರಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ದಯ ನನ್ನ ಮೇಲೆ ಇರಲಿ, ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ನನಗ ಎತ್ತಿ ದಯ ತೋರೋ ಮಾಡೋ ನನಗ ಮುಕ್ತಿ. ಮಾಡು ಗುರುವೇ ನಿನ್ನ ಭಕ್ತಿ, ದಯ ತೋರೋ ಗುರುವೇ ನಿನ್ನ ಮುಕ್ತಿ. ಮುಕ್ತಿ ನೀಡೋ ನನಗ ನಿನ್ನು ಎತ್ತಿ. ಆದರೆ ನನ್ನ ತಪ್ಪ ದಯ ತೋರು ನನ್ನಪ್ಪ, ಆದರೆ ನನ್ನ ತಪ್ಪ ದಯ ತೋರು ನನ್ನ. ಜ್ಯೋತಿ ಬೆಳಗಿ ಬರಲಿ, ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ, ಜ್ಯೋತಿ ಬೆಳಗಿ ಬರಲಿ. ಜ್ಯೋತಿಗಳೇ, ಭಕ್ತಿ ಮಂಡಲಕ್ಕೆ ಹೋದ ಮೇಲೆ, ಸಂಸಾರ ಜಿನಗಾನ ಮಾಡಿದ ಮೇಲೆ ಹೊಟ್ಟಿಲೆ ಹುಟ್ಟಿದ ಹೆಸರು ಜ್ಯೋತಿ ಕಣ್ಣಪ್ಪ ಒಡೆಯನೆಂದು ಹೆಸರು ಕರೆಯುತ್ತೇನೆ. ನಮೋ ನಮೋ ತಂದೆ ತಾಯಿಗಳೇ. ತಥಾಸ್ತು ನೇನೇಳು ಮಗು ಸಿದ್ದೇಶ. ಸಿದ್ದೇಶ, ಈ ನಿನ್ನ ತಂದೆ ತಾಯಿಗಳ ಸೇವೆಯಲ್ಲಿ ಅದೆಷ್ಟು ಮಗ್ನನಾಗಿರುವೆ. ಶತಕೋಟಿ ಶರಣರಲ್ಲಿ ನೀನು ಅಪಾರ ಕೀರ್ತಿವಂತನಾಗಿರುವೆ ಸಿದ್ದೇಶ.
ನಿನ್ನ ಅನನ್ಯ ಭಕ್ತಿ ಭಾವನೆಗಳನ್ನು ಕಂಡು ಈ ನಿನ್ನ ತಂದೆ ತಾಯಿಗಳಿಗೆ ಅದೆಷ್ಟು ಆನಂದವಾಗಿದೆಯೋ ವರ್ಣಿಸಲು ಅಸಾಧ್ಯ. ಈ ನಿನ್ನ ದೀರ್ಘ ತಪವನ್ನು ನಮಗಾಗಿ ನಿನ್ನ ದೇಹ ದಂಡಿಸಿ ಪಾರಮಾರ್ಥದ ನೆಲೆಯನ್ನು ಕಂಡು ನಮ್ಮ ಮನಸ್ಸು ಸೂರ್ಯಗೊಂಡಿದೆ. ಏನು ವರದಯ ಪಾಲಿಸಿ ಹೇಳು ಮಗು ಹೇಳು. ತಂದೆ ತಾಯಿಗಳೇ, ಈ ಜಗತ್ಕರ್ತರಾದ ತಾವು ಇರುವ 84 ಲಕ್ಷ ಜೀವರಾಶಿಗಳನ್ನು ಸಲುಹುತ್ತಿರುವಾಗ ಈ ಪುತ್ರನ ಸೇವೆ ಅಷ್ಟೊಂದು ಭಾರವಾಯ್ತಾ ತಂದೆ? ಅಷ್ಟೊಂದು ಭಾರವಾಯ್ತು? ಕೇಳು ಸಿದ್ದೇಶ ಕೇಳು. ಸಹಸ್ರ ಶರಣರೊಂದದಲ್ಲಿ ನಿನ್ನಂತ ಶರಣ ಪುತ್ರನ್ನು ಪಡೆದ ಈ ಭರತ ಖಂಡವು ಪುನೀತವಾಯಿತು ಅಲ್ಲವೇ ಪಾರ್ವತಿ? ಸ್ವಾಮಿ, ಈ ಸಿದ್ದೇಶನ ಅಮೃತವಾಣಿ ದಿವ್ಯ ದೃಷ್ಟಿ ಇವೆಲ್ಲವನ್ನು ಅವಲೋಕಿಸಿದಾಗ ಮಗು ಸಿದ್ದೇಶ ಲೋಕಪ್ರಿಯವೇ ಆಗುವಂತೆ ಕರುಣೆ ಹರಿಸುದೇವ ಈ ಸಿದ್ದೇಶನನ್ನು. ಏಕೆ ಪಾರ್ವತಿ? ಇಂಥ ಪುತ್ರನ್ನು ಭೂಲೋಕ ಕಳಿಸಿದರೆ ಎಲ್ಲಿಯ ಯೋಗಕ್ಷೇಮವನ್ನು ಯಾರು ನೋಡಿಕೊಂಡು ಹೋಗೋರು ಪಾರ್ವತಿ? ಪತಿದೇವ, ಎಲ್ಲರೂ ದೇವಲೋಕದ ವಾಸಿಗಳಾದರೆ ಈ ಭೂಲೋಕದ ಆಗು ಹೋಗುಗಳ ಚರಾಚರ ಕರತೆಗಳನ್ನು ಅವಲೋಕಿಸುವರು ಯಾರು? ನೋಡಿ ಸ್ವಾಮಿ, ಇಂಥ ಸತ್ಯ ಶರಣರು ಇಲ್ಲೇ ನೆಲೆಸಿದರೆ ಈ ಮರ್ತ್ಯ ಮಂಡಲದ ಗತಿ ಏನು ಸ್ವಾಮಿ? ಹಾಗೆ ಆಗಲಿ ಪಾರ್ವತಿ, ನೀನು ಹೇಳಿದಂತೆ ಸಿದ್ದೇಶನ್ನು ಭೂಲೋಕ ಕಳಿಸಿ ಅಜ್ಞಾನವೆಂಬ ಕತ್ತಲೆಯನ್ನು ಹೋಗಲಾಡಿಸಿ ಜ್ಞಾನವೆಂಬ ಜ್ಯೋತಿ ಬೆಳೆಸಲಿ. ಕಲಿತಲ್ಲಿ ಮಾನವರಿಗೆ ಕರುಣಾಗತನಾಗಿ ಉದ್ಧಾರಕನಾಗಲಿ ಸಿದ್ದೇಶನು. ಸ್ವಾಮಿ, ಈ ಜ್ಯೋತಿ ಬೆಳಗಿಸುವ ಬಗೆಗೆ ಬೇಡಿದ್ದ ವರಗಳನ್ನು ದಯಪಾಲಿಸುತ್ತಿರುವಿರ ಸ್ವಾಮಿ. ತಂದೆ ತಾಯಿಗಳೇ, ನನಗೆ ಯಾವ ವರ ಕೊಡುವುದು ಬೇಡ, ಯಾವ ಲೋಕಕ್ಕೆ ಕಳುಹಿಸುವುದು ಬೇಡ. ನಿಮ್ಮಲ್ಲಿಯೇ ಸ್ಥಾನ ಕೊಟ್ಟರೆ ನಿಮ್ಮ ಸೇವೆ ಮಾಡುತ್ತಾ ಕಾಲ ಕಳೆವೆನು. ಓಂ ನಮಃ ಶಿವಾಯ. ತಥಾಸ್ತು. ಮೇಲೇಳು ಮಗು ಸಿದ್ದೇಶ. ಸಿದ್ದೇಶ, ನೀನು ಮರ್ತ ಲೋಕಕ್ಕೆ ಹೋಗಿ ಕರಿತಲಿ ಮಾನವರಿಗೆ ಕಾಲಕ್ಕೆ ಮಳೆ ಬೆಳೆಗಳನ್ನು ಕೊಟ್ಟು ಕಾಪಾಡು. ಸಿದ್ದೇಶ, ನೀನಿದ್ದ ಸ್ಥಾನವೇ ನಿನಗೆ ದೇವಲೋಕವಾಗುವುದು. ಅಲ್ಲಿ ಅರಕೇರಿ ಅರಮನೆಯ ಶಿವಶರಣನಾಗುವೆ. ಅಲ್ಲದೆ ಈ ದಿಕ್ಕಿಗೆ ನಾಡಗೌಡ ಒಡೆಯನಾಗುವೆ. ಒಕ್ಕಲಿಗರ ಮಕ್ಕಳಿಗೆಲ್ಲ ಗುರುವಾಗುವೆ. ಶಿಷ್ಯ, ನೀ ಬೇಡಿದ ವರಗಳನ್ನು ಕೊಡಲು ಸಿದ್ಧೇನಿದ್ದೇನೆ. ಬೇಕಾದ ವರಗಳನ್ನು ಕೇಳು ಮಗು, ಕೊಡುವೆನು. ತಂದೆ, ಕಾಮಧೇನು ಕಲ್ಪವೃಕ್ಷ, ಹೋಮದ ಕಂಬಳಿ ನಿಯಮದ ಬೆತ್ತ, ಒಡ್ಡೋಲದ ಕಂಚಿನ ಕೈತಾಳ, ಹುಟ್ಟು ಬಂಜೇರಿಗೆ ಸಂತಾನ ಫಲ, ಮಳೆ ಕೀಲು ಪ್ರಸಾದ ಗಂಟು ಕೊಡು. ಒಕ್ಕಲಿಗನ ಮಕ್ಕಳು ಸರ್ವ ಕಷ್ಟದಿಂದ ಪಾರಾಗಿ ಸುಖದಿಂದ ಬಾಳುವಂತೆ ಮಾಡುದೇವ, ಇಷ್ಟೇ ನನ್ನ ಬೇಡಿಕೆ. ಆಗಲಿ ಸಿದ್ದೇಶ, ಮತ್ತೇನು ಹೊರಬೇಕು ಕೇಳು ಮಗು, ಕೊಡುವೆನು. ಚಲಬೇಕು ಶರಣಂಗೆ, ಪರಧನವನಲ್ಲೆಂಬ ಚಲಬೇಕು ಶರಣಂಗೆ, ಪರ ಸತ್ಯವನಲ್ಲೆಂಬ ವ್ಯಕ್ತಿಯಂತೆ ಈ ಲೋಕದ ಹಿತಕ್ಕಾಗಿ ದುಡಿಯುವ ಮಗುವಿಗೆ ಬೇಡಿದ್ದ ವರಗಳನ್ನು ದಯಪಾಲಿಸು ಸ್ವಾಮಿ. ಸಿದ್ದೇಶ, ನೀನು ಚಿಂತಿಸಿದ ವರಗಳನ್ನು ಕೇಳು ಸಿದ್ದೇಶ. ಸಕಲ ಐಶ್ವರ್ಯದಾರಿಯನ್ನು ಕೊಡುವೆನು. ಮತ್ತೇನು ಹೊರಬೇಕು ಬೇಡು ಮಗು, ಕೊಡುವೆನು. ನಮಃ ಶಿವಾಯ. ಹೋಮದ ಕಂಬ. ಆಗಲಿ ತಂದೆ. ನಮಃ ಶಿವಾಯ. ಆಗಲಿ ತಂದೆ. ತೆಗೆದುಕೋ ಪ್ರಸಾದ ಗಂಟು. ಆಗಲಿ ತಂದೆ. ನೀನು ಇಚ್ಛಿಸಿದ ವರ ರೂಪವಾಗಿ ಈ ಪ್ರಸಾದ ಗಂಟಿನಲ್ಲಿ ಶೇಖರ ರುದ್ರಾಕ್ಷಿ. ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ. ಈ ರುದ್ರಾಕ್ಷಿ ಮಾಲೆಯು ನಿನಗೆ ಶ್ರೀರಕ್ಷಣೆಯಾಗಿ ಕಾಪಾಡುವುದು. ತೆಗೆದುಕೊಂಡು ಭೂಲೋಕಕ್ಕೆ ತೆರಳು. ಆದರೆ ನನ್ನದೊಂದು ಆಜ್ಞೆ ಪಾಲಿಸಿ ಆ ಮಗು.
ಅಂಥದ್ದೇನಿದೆ ಹೇಳು ತಂದೆ, ನಿಮ್ಮ ಆಜ್ಞೆಯಂತೆ ನಡೆದುಕೊಳ್ಳುತ್ತೇನೆ. ಆಗಲಿ ಸಿದ್ದೇಶ, ನೀನು ಭೂಲೋಕಕ್ಕೆ ಹೋಗುವಾಗ 7 ವಸತಿ ಮುಮ್ಮೆಟ್ಟ ಬೆಟ್ಟದ ಸ್ಥಾನದ ಗುರಿ ಮರಳಿ ಮಾತ್ರ ನನ್ನನ್ನು ನೋಡಬೇಡ. ಮರಳಿ ನೋಡದೆ ನಡೆದರೆ ನಾನು ನಿನ್ನ ಹಿಂದೆ ಬರುವೆ. ಬಂದ ಮೇಲೆ ಅಲ್ಲಿಯೇ ಸ್ಥಾನಗತಿಯನ್ನು ಮೈ ಮರೆತು ನನ್ನನ್ನು ಮರಳಿ ನೋಡಿದ್ದೆ ಆದರೆ ನಿನ್ನ ಕಣ್ಣಿಗೆ ನಿರಾಕಾರವಾಗಿ ಕಾಣಬೇಕಾಗಿತ್ತು. ಮುಂದೆ ಸಾಗು ಮಗು, ತಿಳಿತೇ ಮಗು. ಆಗಲಿ ತಂದೆ, ನಾನಿನ್ನು ಹೋಗಿ ಬರುತ್ತೇನೆ. ನನಗೆ ಆಶೀರ್ವದಿಸು. ಹೋಗಿ ಬಾ ಮಗು, ನಿನಗೆ ಜಯವಾಗಲಿ. ಸ್ವಾಮಿ, ಮಗು ಯೋಗಿ ಸಿದ್ದೇಶಾಗಿ ಭೂಲೋಕಕ್ಕೆ ಸೇರಿಕೊಂಡರು. ಆದರೆ ಮುಂದೇನಾಗೋದು ಸ್ವಾಮಿ? ಹೇಳುತ್ತೇನೆ, ಕೇಳು ಪಾರ್ವತಿ. ಅದೇನಿರೋದು ಬೇಗನೆ ಹೇಳಿ ಪತಿದೇವ. ನಾನೀಗ ಮಗು ಸಿದ್ದೇಶನ ಹಿಂದೆ ಹೋಗಬೇಕಾಗಿದೆ. ಅವನು ಮರ್ತ್ಯ ಲೋಕದಲ್ಲಿ ನನ್ನನ್ನು ಮರಳಿ ನೋಡುತ್ತಾನೆ. ಆಗ ನಾನು ಮಾಯವಾಗಿ ವೇಷ ಬದಲಿಸಿ ಹೋಮ ಸೋಮನೆಂಬ ನಾಮದಿಂದ ಸೋಮಲಿಂಗನಾಗಿ ಆ ಮಗುವಿಗೆ ಗುರುವಾಗುವೆ. ತಿಳಿಯುತ್ತೇ ದೇವಿ? ಸ್ವಾಮಿ, ಈ ಸಿದ್ದೇಶನ ಸೇವೆ ಮಾಡಿಕೊಂಡು ಹೋಗಲು ಬಯಲು ಭೂತಳ ಸಿದ್ಧನನ್ನು ಕಳಿಸಿಕೊಡೋಣ ಸ್ವಾಮಿ. ಆಗಲಿ ಪಾರ್ವತಿ. ಭೂತಾಸಿದ್ದ ಭೂತಾಸಿದ್ದ. ಹಲೋ, ನನ್ನನ್ನು ಕರೆಸಲು ಅಂತ ಕಾರಣ ಏನಿರಿ? ಹೇಳಿರಿ ತಂದೆ, ಹೇಳಿರಿ. ಭೂತಾಸಿದ್ದ, ನಿನ್ನ ಗುರು ಅಮ್ಮೋಗಿಸಿದ್ದನು ಮರ್ತ್ಯ ಲೋಕಕ್ಕೆ ಹೋದನು. ಅವನು ಅವನ ಸ್ಥಾನದಲ್ಲಿ ಹೋಗಿ ನಿಂತ ಕೂಡಲೇ ನೀನು ಅಲ್ಲಿಗೆ ಹೋಗಿ, ಗುರುವೇ ನಾನು ನಿಮ್ಮ ಆಶ್ರಯವಾಸಿಯಾಗುನೆಂದು ಕೇಳಿಕೊ. ಅದು ಏಕೆಂದರೆ ನಿನ್ನ ಗುರುವಿಗೆ ನೀನು 3 ಏಟು ಹೊಡೆದ ತಪ್ಪಿಗಾಗಿ ಭೂತಾಸಿದ್ದ ನಿನ್ನ ಗುರುವಿನ ಹತ್ತಿರ ನಡಿ. ಭೂತಾಸಿದ್ದ ನಿನ್ನ ಗುರುವಿನ ಹತ್ತಿರ ದುಡಿ. ಆಗಲಿ ಗುರು, ನಾನವರು ಹೋಗುತ್ತೆ. ನನಗೆ ಆಶೀರ್ವಾದ ಮಾಡಿ ಕಳಿಸಿರಿ ಗುರು. ಹೋಗಿ ಬಾ ಮಗು, ನಿನಗೆ ಜಯವಾಗಲಿ. ಗುರು ಸ್ವಾಮಿಗೆ ಪಾರ್ವತಿ, ನಾನು ಮಗು ಸಿದ್ದೇಶನ ಹಿಂದೆ ಹೋಗಿ ಬರುವವರೆಗೆ ನೀನು ಈ ಸ್ಥಾನದಲ್ಲೇ ಇರು. ಆಗಲಿ ಪತಿದೇವ. ನೀವು ನಿಮ್ಮ ಶಿಷ್ಯರನ್ನು ಉದ್ಧಾರ ಮಾಡಿಕೊಂಡು ಬರುವವರೆಗೆ ಇದೇ ಶಿವನ ಸಿಂಹಾಸನದ ಮೇಲೆ ನಾನು ಮೌನವಾಗಿ ಕೊಡುತ್ತೇನೆ ಸ್ವಾಮಿ. ಬೆಳ್ಳನ ಎರಡೆತ್ತ ಬೆಳ್ಳಿಯ ಬಾರಕೋಲ ಹಳ್ಳದ ದಂಡಿ ಹೆರಗಾವ ಬೆಳ್ಳನ ಎರಡೆತ್ತ ಬೆಳ್ಳನ ಎರಡೆತ್ತ ಬೆಳ್ಳಿಯ ಬರಕೋಲ ದಂಡಿ ಹರಗ್ಯಾವ ನಮ್ಮದ ಬಳದದು ದಂಡಿಯ ಹರಗ್ಯಾವ ನಮ್ಮದ ಬಳದ ಜೋತ ನನ್ನ
ಇಲ್ಲಿದಾವ ನಮ್ಮ ಹುಡುಗರು ತೋ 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 ಬಾಳೆ ಮಾಡೋದು ಭಾಳ ದೊಡ್ಡ ಜಡ ಆಯ್ತು ನೋಡು ಮಾರ. ನನ್ನ ಹೆಂಡತಿಗ ಹೊಲಕ್ಕೆ ಬುತ್ತಿ ತಗೊಂಡು ಬಾ ಅಂದ್ರು, ನಾ ಇನ್ನೂ ಇಷ್ಟೊತ್ತಾದ್ರೂ ತಂದಿಲ್ಲ. ಲೇ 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 ಚೆನ್ನಿ, ಏನ್ ಮಾಡಾಕ್ತಿಲ್ಲ ಮನ್ಯಾಗ? ನಾನಿಷ್ಟು ಬಾಯಿ ಬಡ್ಕೊಂಡ್ರು ಕಿವಿ ಕೇಳ್ದಂಗ ಕುಂತಿಯಲ್ಲ, ಲಗಾ ಸತ್ಯ ಬರ್ತೇವ ಹೊರಗ. ಏ ಒದರ್ ಬಡ್ಕ ಎಟ್ ಒದರ್ತಿ ಚಿತ್ತಿ ಮಳ್ಯಾಗ ಗಂಡ ನಾ ಎತ್ತಂಗ ಒಳಗ ರೊಟ್ಟಿ ಮಾಡತ್ತೇನು ತಿಳಿತೈತಿಲ್ಲೋ ನಿನಗ? ಅಲ್ಲಲ್ಲಿ ಚಿತ್ತಿ ಮಳೆಯಾಗಿನ ಗಂಡ ನಾಯಿಗೆ ಹೋಲಿಸ್ತೇನ, ಹೊತ್ತ ನೆತ್ತಿ ಮ್ಯಾಲ ಬತ್ತ ನಾ ಇನ್ನೂ ಯಾಕೆ ತಂದಿಲ್ಲ ಬುತ್ತಿ? ಅಯ್ಯ ಜೋಕ್ ಮಾರ, ಮನ್ಯಾಗ ಕಟ್ನ ಕಡ್ದನಂದ್ರ ಒಂದು ಕಾಳಿಲ್ಲ, ಹಿಟ್ಟು ಅಂತರೂ ಮೊದಲ ಇಲ್ಲ. ಆ ಮೂಲಿ ಮಣಿ ನೀಲೋನ್ ಮನಿಗೆ ಹೋಗಿ ಹಿಟ್ಟು ತಂದ ರೊಟ್ಟಿ ಮಾಡಿ ಇನ್ನೇನು ಆ ದನಕಾಯಿ ಹುಡುಗರ ಕೈಯಾಗ ಕೊಟ್ಟು ಕಳಿಸ್ಬೇಕು ಅನ್ನೋದ್ರಾಗ ಬಂದದಿ ಬಾ ಮಣಿಗೆ, ತಿಂದು ಹೋಗ್ಬಾ ಹೊಟ್ಟೆ ಹರಿಯೋಂಗ. ಲೇ ಲೇ ಲೇ, ನಾನೇನು ಕುರಿತನು ತಡ ಮಾಡಿದೆನ? ಬಾಯಿಗೆ ಬಂದಂಗ ಮಾತಾಡಬೇಡ, ಬುತ್ತಿ ಕಟ್ಕೊಂಡ ನಡಿ. ಹೊಲದಾಗ ದಗದ ಭಾಳ ಬಂದಾವಲೇ ಚೆನ್ನಿ. ಅಯ್ಯ ಮಾವ, ನಾ ಏನ ಹೊಲಕ್ಕೆ ಬರೋದಿಲ್ಲ, ನಮ್ಮವ್ವ ಅಪ್ಪ ಹೊಲದಾಗ ದಗದ ಮಾಡಕ್ಕೆ ಹಚ್ಚಿಲ್ಲ ನನಗೆ, ಹಂಗೆ ಪ್ರೀತಿಯಿಂದ ಬೆಳೆಸಾರ ಮಾವ ನನ್ನ. ಲೇ ಲೇ ನೋಡಲೇ, ಅಲ್ಲಲಿ ನಿನ್ನ ಮನೆಯಾಗ ಕುಂಡ್ರಿಸಿ ಕೂಳು ಹಾಕಾಕ ನಿಮ್ಮ ಅಪ್ಪ ನನಗೇನು ವರದಕ್ಷಿಣೆ ಕೊಟ್ಟು ಕಳಿಸ್ಯಾನ? ಸುಮ್ಮನೆ ಅಕ್ಕನ ಮಗಳಂತ ಬೆಕ್ಕಿನಂಗಿದ್ರ ನಾಯಂಗ್ ಗುರು ಅಂತ ಹೇಳಲೇ ಮಳ್ಳಿ. ನೋಡ್ರಿ, ಒಂದು ಕೊಡಬಾರ್ದು ಕೊಟ್ಟಿಲ್ಲ ಸೀದಾನ ಹೊಲಾನ ಮುಟ್ತಿ. ಅಲ್ಲಲೇ ಚೆನ್ನಿ, ಮಾನ್ಯನ ನಿಮ್ಮ ಮನೆಗೆ ಬಂದಾಗ ಗುಜ್ಜರ್ ಹುಡುಗರ ಗಜರಿ ತಗೊಂಡು ಬಾರೋ ಮಾಮ, ಗೆಣಸ್ ತಗೊಂಡು ಬಾರೋ ಮಾಮ, ತೆಕ್ಕಿಗೆ ಬೆಳವರ. ನಾನು ನಿನಗೆ ಇನ್ನೂ ಹೊಲದ ರುಚಿನ ಗೊತ್ತಿಲ್ಲ ನೋಡಲಿ. ಅಲ್ಲ ಮಾವ, ಅಲ್ಲೇ ಯಾವಾಕ್ಯಾರ ಬರ್ತಾಳ ಕರ್ಕೊಂಡು ಹೋಗ, ನಾ ಏನು ಬರೋದಿಲ್ಲ ನೋಡಿ ಮಾವ ಹೊಲಕ್ಕೆ. ಲೇ ಲೇ, ಎಷ್ಟು ಶ್ರೀಮಂತದನಲ್ಲ ನಿಮ್ಮ ಅಪ್ಪ. ಒಡ್ತಿ ಬಜಾರ್ದಾಗ ಹಮಾಲಿ ಮಾಡಿ ಹೊಟ್ಟಿ ತುಂಬಿಕೊಳ್ಳೋ ಹೊತ್ತಿನ್ಯಾಗ ನಿನಗ್ಯಾವ ನನ್ನಂಗೆ ಕುಂಡ್ರಿಸ್ಕೊಳ್ ಹಾಕತಿದ್ಲೇ ಚೆನ್ನಿ. ಆ ನಿಮ್ಮ ಅಪ್ಪ ಇಂಥ ಬಡಿವಾರ ಮಾಡಿ ನಾ ಒಂದು ಸಲ ಬಂದಾಗ ಮಸಾಲೆ ದಾಸಿ ತಿನಿ ಸಾಸೆ ಹಚ್ಚಿದಲ್ಲ ನಿಮ್ಮ ಅಪ್ಪ. ನಾನೇನ ಬಜ್ಜಿ ದಾಸಿಗೆ ಮರಳಗಲ್ಲ ನೋಡಪ್ಪ, ದೇವ್ರ ಒಟ್ಟಿನ ಮೇಲೆ ನನ್ನ ಬಾಳೆ ಅಂತೂ ಅಡ್ಡ ಹಿಡ್ದೈತೆ. ನೀನಾರ ಕಾಪಾಡಪ್ಪ ತಂದೆ ಭಗವಂತ. ಅಯ್ಯ ಅಯ್ಯ ಅಯ್ಯ, ಏನು ದೇವ್ರ ನೆನಿತಾನ್ರಿ ಮಸುತನಲ್ಲ. ಹೌದಲೇ ಚೆನ್ನಿ, ನಮಾಜ್ ಮಾಡಕ್ ಹೋದ್ರೆ ಮಸುತ್ತಿನ ಕೊಳಗೆ ಬಿದ್ದಂಗೆ ಬಿದ್ದು ನೋಡ್ಲೇ ನೀವು ಹಬ್ಬಕ್ಕೆ. ಅಲ್ಲ ಮಾವ, ನಮ್ಮ ಅವ್ವ ಅಪ್ಪನ ಸಾವುಕಾರಿಕೆ ತಗೊಂಡ ನೀ ಏನು ಮಾಡೋದಿ? ನಮ್ಮ ಅಪ್ಪ ಅಡ್ತಿ ಬಜಾರ್ದಾಗ ಹಮಾಲಿ ಮಾಡಿ 2 ಎಕರೆ ಹೊಲ ಗಳಿಸ್ಯಾನ. ನಮ್ಮವ್ವ ಕಾಯಿಪಲ್ಲೆ ಸಂತಿ ಮಾಡಿ ಬಿಲ್ಡಿಂಗ್ ಮನೆ ಕಟ್ಸ್ಯಾಳ. ಮಾವ ಪ್ಯಾಟಿ ದುಡಿಕೆ ಅಂದ್ರು ಹಂಗೆ, ಗಳಿಕೆ ಅಂದ್ರು ಹಂಗೆ. ನಡಿ ನಡಿ, ಯಾವ್ದಾರ ಪ್ಯಾಟಿ ನೋಡಿ ನಾವು ಇಬ್ರು ದುಡ್ಯಾಕೆ ಹೋಗೋಣ ನಡಿ. ಹಿಡಿಸ್ಯಾಳಪ್ಪ ಪೇಟೆಯ ಹುಚ್ಚ, ನಾ ಮಾತ್ರ ಹೋಗೋದಿಲ್ಲ. ನೀವು ಕುಂತಾರ ಯಾರು ಹೋಗ್ಕಿರಣಪ್ಪ? ಮತ್ತೆ ನೀವು ಹೋಗ್ಕಿರಣಕ್ಕೆ ಜೋಡಿ ನೋಡಿ, ಅವ್ರು ಬರ್ತಾರ ನೋಡಿ, ಕರ್ಕೊಂಡು ಹೋಗಿ. ಅವ್ರು ಸಜ್ಜದಾರ ಮಾವ ಬರಾಕ್ ನನಗೆ ಕೂಡ ನೀನ ವಾಲ್ಯನಾತಿದಿ ನೋಡು. ಈಗಿನ ಹೆಂಗಸರ್ದಲ್ಲ ಇವ, ಮದುವೆ ಆದ 3 ದಿನದಾಗ ಕಸಬರಿಗೆ ಮಾಡ್ತಾರೆ. ಲೇ ಲೇ ಚೆನ್ನಪ್ಪಿನಿ, ಒದರಾಡಿ ನೀರಡಿಕೆಗೆ ನೀರು ಕೊಡು ಬರ್ತಾನಲೇ. ಹೋಗ ಹೋಗಿ ಕುಡಿದು ಬರೋ, ಭಾಳ ಒದರಾಡಿದೇನು ನೋಡಾಕ ಬೇಡ. ಅಲ್ಲ ಈ ಹಳ್ಳಿ ಹುಮ್ಮನ ಕಡೆ ಬಡಿಸ್ಕೊಂಡು ಹೊಡಿಸ್ಕೊಂಡ ಹೊಲಕ್ಕೆ ಹೋಗೋದ್ರಾಗ ಏನೈತಿ? ಚಂದ ನಕ್ಕೋತ ಹೋದ್ರ ಆತ. ಲೇ ಲೇ ಏನಂದ್ರೆ ಒಣ ಮೆಣಸಿನಕಾಯಿ ಉಪ್ಪು ಹಾಕಿ ಉಗಿಡಿಸ್ಲ ಏನು ಬರ್ತೇವೆ ಹೊಲಕ್ಕ? ಅಯ್ಯ ಮಾವ ಬರ್ತಾನೆ ನಡಿ, ಹಂಗೇನು ಮಾಡಕ್ಕೆ ಹೋಗಬೇಡ. ಅಲ್ಲಿ ಹೊಲಕ್ಕೆ ಬಂದ್ಮೇಲೆ ತಾವು ಹೊಡಿದು ಬಡಿದು ಮಾಡಬೇಡ ಮಾವ ನೀ. ಮತ್ತೆ ಇಲ್ಲ ಹೋಗ ಬುತ್ತಿ ತೊಗೊಂಬರೋ ಒಳಗೆ ಪಟ್ನ ಹೊಲಕ್ಕೆ ಹೋಗೋಣ ತಡ ಆಗೈತೆ. ನೆಂಡ್ರ ಮಾವ ತರತ್ನ ಒಳಗೆ ಹೋಗಿ ಬುತ್ತಿ. ಹಾಂ
ಅದಕ್ಕಾಗಿ 4 ಕಣ್ಣಾಗ್ಯಾವ ನೀನು. ಒಂದು ನಮೂನಿ ಅಕ್ಕವ ದೌಡ ಅಕ್ಕವನು 4 ಕಣ್ಣು. ಕುದುರೆ ಜಡ್ ಬಂದೈತೆ ಅವಾಗ. ಏನ ಚಂದ ಕಾಣಿಸತ್ತೆ ಪುರಿ ಏನ ಚಂದ ಕಾಣಿಸತ್ತೆ ಪುರಿ ನೀ ನಾಜುಕ ನಾರಿ ಕಾಣಸತೆ ಪೂರಿ ಏನ ಚಂದ ಕಾಣಸತೆ ಪೂರಿ ನೀನಾದು ಕನಾರಿ ಸಂಸಾರ ಮಾಡಿ ಊರು ಸೋಮೇಶ್ವರನ ಕಾಡಿ ಕೈಯ ಕಪ್ಪಾರ ಕೈಯಲ್ಲಿ ಹೀಡಿ ಹೋಗುನು ನಾವು ಸೋಮೇಶ್ವರ ಕಾಡಿ ಭಕ್ತಿಯ ಇಬ್ಬರು ಮಾಡಿ ಭಕ್ತಿಯ ಇಬ್ಬರು ಮಾಡಿ ನಾವು ಫಲಗಳ ಬೇಡಿ ಏನ ಚಂದ ಏನು ಒಂದು ಮಾರಿ ಹುಡುಗಿದೆ ಏನ ಚಂದ ಕಾಣಸತೆ ಪೋರಿ ಏನ ಚಂದ ಕಾಣಸತೆ ಪೋರಿ ನೀನಾದು ಕನಾರಿ ಊರ ಬಾಲಕ ಸೋಮೇಶ್ವರ ಗೂಡಿ ಒಬ್ಬನು ಕಾಯಿಯ ಕರ್ಪೂರ ಹೀಡಿ ಊರ ಬಾಲಕ ಮಗನ ಸೋಮೇಶ್ವರ ಗೋಡಿ ಕಾಯಿಯ ಕರ್ಪೂರ ಹೀಡಿ ಒಬ್ಬನು ನಾಡಿ ಗುರುವಿನ ಕಾಡಿ ನಾಡಿ ಗುರುವಿನ ಕಾಡಿ ಅದ ಹಿಡದು ಮಕ್ಕಳ ಬೇಡೂನು ನಾಡಿ ಏನ ಚಂದ ಹುಡುಗಿ ಏನ ಚಂದರನ್ನ ಬೆಳಗಲಿ ಹುಡುಗಿ ಏನ ಚಂದ ಕಾಣಸತೆ ಪೋರಿ ನೀನಾದು ಕನಾರಿ ಏನ ಚಂದ ಕಾಣಸತೆ ಪೋರಿ ನೀನಾದು ಕನಾರಿ ಏನ ಚಂದ ಕಾಣಸತೆ ಪೋರಿ ನೀನಾದು ಕನಾರಿ
ನಿಂದ್ರ ಮಾವ ಒಳಗೋಗಿ ಬುತ್ತಿ ತರ್ತಾನ. ದಾರಿಗೆ ತರೋದ್ರ ಭಾಳ ದೊಡ್ಡ ಜಡ ಆಯ್ತು ನೋಡು ಮಾರಾಯಣ. ಅದ್ರಾಗ ಸಡ್ಲು ಬಿಟ್ರೆ ನಮ್ಮಂತ ಹಳ್ಳಿ ಊರ್ನ ಗುಮ್ಸೆ ಬಿಡ್ತಾರ್ರಿ ಹೆಂಗಸೂರ. ಏನು ಮಾಡೋದು, ಮಕ್ಕಳೆಲ್ಲ ಮರಿ ಇಲ್ಲ. ಇವರು ಲಗಳ್ಯಾರ ಕ್ವಾಣ ಇದ್ದಂಗದೀವು. ಭಗವಂತನ ಜಾತ್ರೆ ನೋಡೋಣ. ಏನ ಚಂದ ಕಾಣಸತೆ ಕೋರಿ ಏನ ಚಂದ ಕಾಣಸತೆ ಕೋರಿ ನೀನಾದು ಕನಾರಿ. ಏನ ಚಲ್ಲ ಸಾಕೇಳಿ ತು ಅದನ್ನ ಬುತ್ತಿ ಗಂಟು ಹೋಗೋಣ, ಇಲ್ಲೇ ನಿಂದ್ರಬೇಡ ಚಂಚನ. ನೆತ್ತಿ ಮ್ಯಾಗ ಬತ್ತ ತಗೋ ಇದನ್ನ ಬುತ್ತಿ ಹಿಡ್ಕೋ. ನಾ ಬರ್ತೀನಿ ನಾ ಬರ್ತೀನಿ ಹೊತ್ತ ಮುಣಗುದಕ ಬುಟ್ಟಿ ತೋಗೊಂಡು ಬರ್ತೀನಿ ಬುಟ್ಟಿ ತೋಗೊಂಡು ಬರ್ತೀನಿ ಹೊಲ ಬಿಚ್ಚಿ ಬಿದ್ದಾವ್ರಿ ಬಿಳಿ ಜೋಳ ನೆಲ. ನಮ್ಮ ದೇಶದ ಸೊಲಾಪುರ ಜಿಲ್ಲಾದ ನಮ್ಮ ಬೋರೆಗಾವದ ಹೊಲ ಬಾಳ ಬಾರಿ ಕಳ್ತಾವ ಬಿಳಿದಾಳ ಬಿಳಿದಾಳ ಬಾರಿ ಬಿದ್ದಾವ್ರಿ ಬಿಳಿದಾಳ. ಹೋಗುನು ಗುರವಿನ ಗಾಡಿ ದೇವರ ಬೇಗ ನಡಿ. ಹೋಗುನು ಗುರುವಿನ ಗಾಡಿ ಬೇಗ ಹೋಗು. ಗುರವಿನ ನೀನು ಸಂಗ ನಾಗ ಬ್ಯಾಡ ಹುತ್ತ ಮಂಗ. ಗುರವಿನ ನೀನು ಸಂಗ ನಾಗ ಬ್ಯಾಡ ಹುತ್ತ ಮಂಗ. ಏ ಹುಡುಗಿ ಇನ್ನಂಗ ನಾವು ಹೋಗುನು ಅಲಕ ನಾಡಿ ತಗೊಂಡು ಬರುನು ತಗೊಂಡು ಬರುನು ನಿಲ್ಲಲೇ ನಿಂಗೆ ಮಗನ ಎಲ್ಲಿಗೆ ಹೊಂಟಿ ಏನ ನೀನು ಹೊಲಕ್ಕೆ ಕಳೆ ಓಡಂದ. ಅಲ್ರಿ ಅಪ್ಪ, ನಾನು ಹೊಲದ ಬೆಳೆ ಬೆಳೆದಿದ್ದು ಸಾಲಕ್ಕೆ ಸಲ. ನಿಮ್ಮ ಬಾಕಿ ಉಗಾದಿ ಒಳಗ ಉಗಾದಿ ಹೊರಗೆ ಹೊಗೆ ಗುಂಡಪ್ಪನವ್ರ. ಅಲ್ಲಲ್ಲೇ ನಿಂಗೆ ಮಗನ ಲಗ್ನ ಆದ 3 ತಿಂಗಳದಾಗ ನಾನು ಬಾಕಿ ಕೊಡ್ತೇನೆ ಅಂದವ. ಇನ್ನೂ ತನ ಬಡ್ಡಿ ಇಲ್ಲ ಗಂಟು ಇಲ್ಲ. ಸರಳ ಬಡ್ಡಿ ಗಂಟ ಕೊಡ್ತೀವ ನಿನ್ನ ಹೆಂಡ್ತಿನ ನಾನು ಹೊರಮನೆ ಕೆಲಸಕ್ಕೆ ಕಳಿಸಿ ಕೊಡ್ತೀವ. ಗುಂಡಪ್ಪನವ್ರ ಭಾಳ ಎಚ್ಚರದಿಂದ ಮಾತಾಡ್ರಿ ಗುಂಡಪ್ಪನವ್ರ.
ನಿಮಗೆ ಕೊಡಬೇಕಾಗಿರೋ ಸಾಲಕ್ಕೆ ನಮ್ಮ ಹೊಲಕ್ಕೆ ಗಳೆ ಹೊಡ್ತನಂತೀರಿ. ಮೇಲಾಗಿ ನಾನು ನಿಮ್ಮ ಹೊಲ ಮನೆ ಕೆಲ್ಸಕ್ಕೆ ಕರ್ಕೊಂಡು ಹೋಗ್ಕನಂತೀರಿ. ಇದ್ರಾಗೇನೋ ಬೇರೆ ಆಳು ತಿಳಿಯತ್ತಿದ್ದೀವಿ. ಗುಂಡಪ್ಪನವ್ರು ಭಾಳ ಎಚ್ಚರ್ಲಿ ಮಾತಾಡ್ರಿ. ಚೆನ್ನಮ್ಮ ತಿರ್ಗಾಕತ್ತೆ ಭಾಳ ದಿವಸ ಆಯ್ತು. ಇಲ್ಲ ಬಡ್ಡಿ ಏರಿ ಕೊಡ, ಇಲ್ಲ ರೊಕ್ಕ ಕೊಡ, ಇಲ್ಲ ನಿಂದರೆಟ್ಟ. ತೂ ಪಿಸಾಚಿ, ಸಾಲ ಕೇಳುವ ರೀತಿ ಏನೋ ನಿನ್ನಂತ ಬಾಂಡ ಗಂಡಸೋರ್ದು. ರೀತಿ ತಪ್ಪಿದರು ನೀತಿ ತಪ್ಪೋಳಲ್ಲ ಚೆನ್ನಮ್ಮ. ನಿನ್ನ ಸಾಲ ಇನ್ನೊಂದು ವಾರದಾಗ ತೀರಿಸ್ತೀವೋ, ಇಲ್ಲಿಂದ್ರ ನಡಿತೀವೋ ಏನು ಕುಡ್ಗೋಲ್ ಹಿಡಿತೀವೋ ಕೊಕ್ಕಂದು. ಚೆನ್ನಮ್ಮ, ನಮ್ಮ ಕಡೆ ಸಾಲವನ್ನು ತೆಗೆದುಕೊಂಡು ಸಾಲದಲ್ಲಿ ಕೊಳೆಯುತ್ತಿರುವಾಗ ಬಾಯಿಗೆ ಬಂದಂತೆ ಹೇಳಿ ವರ್ತನೆ ಎಸಗಿದರೆ ಗುಂಡನ ಗಂಡದೆ ಬಗ್ಗಲಾರದು ಜೋಕೆ ಚೆನ್ನಮ್ಮ. ಗುಂಡಪ್ಪನವ್ರ, ನಿಮ್ಮ ಸಾಲ ಇನ್ನು ಒಂದು ವಾರದಾಗ ತೀರಿಸ್ತೀವ್ರಿ. ಇಲ್ಲಿಂದ್ರ ಮೊದಲು ನಡೀತಿರೋ ಏನು ನನ್ನ ಗಂಡನ ಬಾರ್ಗೋಲ್ ಗುಣಿ ನೋಡಿರ್ಲೋ ಇಲ್ಲಿ? ನೋಡಿ ಗುಂಡಪ್ಪನವ್ರು ನೋಡಿರ್ಲೋ ಅದ್ರ? ಅಲ್ರಿ ಗುಂಡಪ್ಪನವ್ರ, ನಾನು ಹೊಲದ ಬೆಳೆ ಬೆಳೆದಿದ್ದು ನಿಮ್ಮ ಸಾಲಕ್ಕೂ ಸಾಲ ಇಲ್ರಿ. ನಾನು ನನ್ನ ಹಟ್ಟಿಗೌಡ್ರ ಹತ್ರ ಹೋಗಿ ದುಡ್ಡು ತಂದು ನಿಮ್ಮ ಸಾಲವನ್ನು ಕೊಟ್ಟು ಕರೆ ಹೋಗ್ತೀರಿ ಗುಂಡಪ್ಪನವ್ರೆ. ನನ್ನ ಮಟ್ಟಿಗೆ ತಾವೇನು ಸಿಟ್ಟಾಗಬಾರ್ದ್ರಿಪ್ಪ. ಯಾವಾಗೆಲ್ಲೋ ನೀನು ನಮ್ಮ ಪಕ್ಷದವನೇ. ಬಾರ್ಕೋಲ್ ಗುಣಿ ನೋಡಿದಿಲ್ಲ ಸಣ್ಣಕ್ಕಿ? ನೋಡ್ಯಾನ ಮತ್ತವ ಅಂತ ಬಾರ್ಗೋಲ್ ಕುನಿ. ನಡಿ ಚೇನಿ ಹೊತ್ತತ್ತು ಹೊಲಕ್ಕೆ ಹೋಗೋನು, ಇಲ್ಲೇ ನಿಂದ್ರದಾಗಿತ್ತು ಹಾದ್ಯಾಗ. ನಡಿ ಮಾವ ಹೋಗೋಣ ನಡಿ.